ಲೋಕ ಕಲ್ಯಾಣಕ್ಕಾಗಿ ದೈವಶಕ್ತಿಯು ಭುವಿಗಿಳಿದು ಬಂದ ಕಥೆಗಳು ಅನೇಕ. ಅಂತೆಯೇ ಆದಿಶಕ್ತಿ ಸ್ವರೂಪಳಾದ ಶ್ರೀ ಕೆಂಪಮ್ಮದೇವಿಯು ಧರೆಗಿಳಿದು ಈ ಚಿಕ್ಕ ಕೊರಟಗೆರೆ ಎಂಬ ದಿವ್ಯ ಸನ್ನಿಧಾನದಲ್ಲಿ ಶಕ್ತಿ ಕೇಂದ್ರವಾಗಿ ನೆಲೆಸಿದ್ದಾಳೆ. ಪ್ರಕೃತಿ ಸೌಂದರ್ಯದ ನಡುವೆ ನಿಂತಿರುವ ಚಿಕ್ಕ ಕೊರಟಗೆರೆ ಕ್ಷೇತ್ರ ತಾಯಿ ಶ್ರೀ ಕೆಂಪಮ್ಮದೇವಿಯ ಅದ್ಭುತ ಶಕ್ತಿಯಿಂದ ಲೋಕವಿಖ್ಯಾತವಾಗಿದೆ. ಹುಟ್ಟು ಕುರುಡರಾದರೂ ಸಜ್ಜನರು, ಸದ್ಗುಣವುಳ್ಳವರು, ದೈವಭಕ್ತರೂ ಆಗಿದ್ದ ಶ್ರೀ ಮುದ್ದುವೀರಯ್ಯನವರಿಗೆ ಒಲಿದು ಈ ಕ್ಷೇತ್ರದಲ್ಲಿ ನೆಲೆಸಿದ ಶ್ರೀ ಆದಿಶಕ್ತಿ ಕೆಂಪಮ್ಮದೇವಿ ನಂಬಿ ಬಂದ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಬಂದಿದ್ದಾಳೆ. ಶ್ರೀ ವೀರಭದ್ರಯ್ಯನವರು ಈ ತಾಯಿಯ ಲೋಕ ಕಲ್ಯಾಣ ಕಾರ್ಯದಲ್ಲಿ ತಾವೂ ಭಾಗಿಯಾಗಿ ತಾಯಿಯ ಸೇವೆ ಮಾಡಿದ್ದವರು. ಆನಂತರ ಈ ಹಿರಿಯ ದೈವಭಕ್ತರ ದಾರಿಯಲ್ಲಿ ಸಾಗಿದ ಶ್ರೀ ಕೆಂಪಣ್ಣನವರು ಅನೇಕ ಜೀರ್ಣೋದ್ಧಾರ ಕಾರ್ಯಗಳನ್ನು ಕೈಗೊಂಡು ಶ್ರೀಕ್ಷೇತ್ರದ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದಾರೆ. ಕೆಂಪಣ್ಣನವರು ಪ್ರಧಾನ ಅರ್ಚಕರಾದ ಮೇಲೆ ಕ್ಷೇತ್ರದಲ್ಲಿ ಕಲ್ಯಾಣ ಮಂಟಪವು ನಿರ್ಮಾಣಗೊಂಡು ತಾಯಿಯ ಉತ್ಸವಕ್ಕಾಗಿ ರಥವೂ ಸಿದ್ಧವಾಗಿ ಪ್ರತಿ ವರ್ಷವೂ ಜಾತ್ರೆ ರಥೋತ್ಸವ ಕಾರ್ಯಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ಕಲ್ಲು ಕೆತ್ತನೆಯ ನೂತನ ದೇವಸ್ಥಾನ, ಕಲ್ಲಿನ ವಿಗ್ರಹ ಮುಂತಾದ ಧಾರ್ಮಿಕ ಮಾರ್ಪಾಡುಗಳಾಗಿವೆ. ಕ್ಷೇತ್ರದಲ್ಲಿ ಸಾಮೂಹಿಕ ವಿವಾಹ ಕೂಡ ಜರುಗುತ್ತದೆ. ಪ್ರತಿ ಶುಕ್ರವಾರ ಅನ್ನದಾನದ ದಾಸೋಹ ಕೂಡ ನಡೆಯುತ್ತದೆ. ಮೂಲ ವಿಗ್ರಹಕ್ಕೆ ಚ್ಯುತಿ ಬಾರದಂತೆ ಈಗಲೂ ಆ ವಿಗ್ರಹ ಕ್ಷೇತ್ರದಲ್ಲಿದೆ. ದೇವಸ್ಥಾನದ ಜೀರ್ಣೋದ್ಧಾರದ ನಂತರ ಇಂದಿನ ನೂತನ ದೇವಸ್ಥಾನವನ್ನು ಇಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿದ್ದಾರೆ. ದೇವಾಲಯದ ಜೀರ್ಣೋದ್ಧಾರವನ್ನು ಹಿಂದಿನ ಪ್ರಧಾನ ಅರ್ಚಕರಾದ ಶ್ರೀ ಶ್ರೀ ಕೆ ವಿ ಕೆಂಪಣ್ಣ ಸ್ವಾಮಿಯವರು ಶ್ರದ್ಧೆಯಿಂದ ನಡೆಸಿಕೊಟ್ಟಿರುತ್ತಾರೆ. ತದನಂತರದ ಅರ್ಚಕರಾದ ಶ್ರೀ ಕುಮಾರಸ್ವಾಮಿಯವರು ತಂದೆಯ ಆದೇಶದಂತೆ ದೇವಾಲಯದ ಎಲ್ಲಾ ಕಾರ್ಯಗಳನ್ನು ಶ್ರದ್ಧೆ ಭಕ್ತಿಯಿಂದ ನಡೆಸಿಕೊಂಡು ಬರುತ್ತಿದ್ದಾರೆ.